Lakshmi Baramma, Baramma, Lakshmi Baramma. श्राव्या, ये मारती दिया, खुद को सुन ले। श्राव्या, ये नहीं तू श्राव्या। श्राव्या, ये नहीं तू श्राव्या। चलो। ये लाल मुगदोई तू। ಇವತ್ತಿಗೆ ನನ್ನ ಶ್ರುತಿ ಸಂಬಂಧ ಸತ್ತೋಯ್ತು. ಬನ್ನಿ ಹೋಗೋಣ. ಇಲ್ಲ ಚಂದು, ಗೊಂಬೆನ್ ಕರ್ಕೊಳ್ತೇ, ನಾವೆಲ್ಲೂ ಬರಲ್ಲ. ಅತ್ತೆ, ಅವಳಿನ್ನ ಬರಲ್ಲ, ಪ್ಲೀಸ್ ಅಂಡರ್ಸ್ಟ್ಯಾಂಡ್. ಈಗ ಮದ್ವೆ ನಿಲ್ಸಿದ್ರೆ ನನ್ನ ಮರ್ಯಾದೆ ಹೋಗುತ್ತೆ. ಶ್ರಾವ್ಯ, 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 ನಿಂತ್ಕೋ ಶ್ರಾವ್ಯ, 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 ಪ್ಲೀಸ್ ನಿಂತ್ಕೋ ಶ್ರಾವ್ಯ. ಚಂದು, ಚಂದು, ನೀನ್ ಸೋತಿಲ್ಲ, ನೀನ್ ಸೋತಿಲ್ಲ ಚಂದು, ನೀನ್ ಸೋತಿಲ್ಲ. ಏನಾಯ್ತು, ಯಾಕ್ ನೀವೆಲ್ಲ ನಗ್ತಾ ಇದ್ದೀರಾ, ಏನಾಯ್ತು? ಯಾಕಂದ್ರೆ ನಿನ್ನ ನಂಬಿಕೆ ಕೊನೆಗೂ ಸುಳ್ಳಾಗ್ಲಿಲ್ಲ ಕಂದ, ಅದಕ್ಕೆ. ಹೋದ ಸತಿನೂ ಈ ಹುಡುಗಿಗೆ ಮದುವೆ ಇಷ್ಟ ಆಗಲಿಲ್ಲ ಅಂತ ಕೇಳಿದ್ದೆ. ಈಗಲೂ ಈ ಹುಡುಗಿಗೆ ಬಲವಂತದಿಂದ ಮದುವೆ ಮಾಡ್ತಾ ಇದ್ದಾರೆ ಅಂತ ಕಾಣುತ್ತೆ. ಏನ್ ಜನನೋ ಏನ.
ಸರಿ ನನ್ನ ನಿರ್ಧಾರ ಒಳ್ಳೆಯವನಾಗಿದ್ರೆ ಏನ್ ಸಿಗುತ್ತೆ ಅಂತ ಗೊತ್ತಾಯ್ತಾ ನಿಮ್ಗೆ? ಒಳ್ಳೆಯವನಾಗಿದ್ರು ಕೋಪ ತಡ್ಕೊ ಕೋಪ ತಡ್ಕೊ ಅಂತ ಹೇಳ್ತಿದ್ದೀರಲ್ಲ, ಏನ್ ಸಿಕ್ತೀಗ? ಏನ್ ಸಿಕ್ತು? ಇಷ್ಟು ದಿನ ನೀವು ಹೇಳ್ದಾಗೆ ನಡೀತಿತ್ತು, ಆದ್ರೆ ಈಗ ನನ್ನ ಅನ್ಸಿದ್ದನ್ನೇ ನಾನು ಮಾಡ್ತೀನಿ. ಅವಳು ನನ್ನ ಹೆಂಡತಿ ಅಂತಾಳೆ, ನಾವು ಅಂದ್ಕೊಂಡಿದ್ದು ಸಾಧಿಸ್ತೇವೆ, ಅದನ್ನ ಯಾವಂತ ತಡೀತಾನೋ ನಾನು ನೋಡ್ತೀನಿ. ಶ್ರುತಿ, ನಾನ್ ನೆನ್ಪಾದ್ನ? ನಾನ್ ಯಾರು ಅಂತ ನೆನ್ಪಾದ್ನ? ಚಂದು, ಆದ್ರೆ ನಾನ್ ಮರ್ಯಾದಕ್ಕೆ ಹೇಗ್ ಸಾಧ್ಯ ಚಂದು? ನಿನ್ ಪ್ರೀತಿನೇ ಮರ್ತ್ಬಿಟ್ನ. ತಪ್ಪಾಯ್ತು ಚಂದು, ತುಂಬಾ ದೊಡ್ಡ ತಪ್ಪಾಗೋಯ್ತು. ಸಾರಿ, ನನ್ ಗಂಡನ ನಾನ್ ಮರ್ತ್ಬಿಟ್ನ. ನೀನ್ ನನ್ ಹೃದಯದಲ್ಲಿದೆಯ ಕಣು, ಆದ್ರೆ ನಿನ್ನೆ ನಾನ್ ಮರ್ತ್ಬಿಟ್ನ. ನಾನೆಂತ ದೊಡ್ಡ ಪಾಪ, ನಿನ್ನ ಮರ್ಯಾದಕ್ಕೆ ಹೇಗ್ ಸಾಧ್ಯ? ನಾನು ಅಷ್ಟೊಂದು ವೀಕ ಚಂದು, ನನ್ನ ಫ್ಯಾಮಿಲಿನ ಮರ್ಯಾದಕ್ಕೆ ಹೇಗ್ ಸಾಧ್ಯ? ನನ್ ಪಾಪೆ ಕಣು, ನನ್ ದೊಡ್ಡ ಪಾಪೆ. ಶ್ರುತಿ ನೋಡು, ಆಗಿದ್ದಾಗೋಯ್ತು, ಪ್ಲೀಸ್ ತುಂಬಾ ಆಯಾಸ ಮಾಡ್ಕೋಬೇಡ, ರಿಲ್ಯಾಕ್ಸ್, ಬಿ ಕಾಮ್. ಜೀವನೇ ತೆಗೆದು ಬಿಟ್ಟಿದೆಯಲ್ಲೇ, ನಿನ್ ನೆನಪು ತರ್ಸೋದಕ್ಕೆ ನಾವೆಲ್ಲ ಎಷ್ಟು ಕಷ್ಟಪಟ್ಟಿದೀವಿ ಗೊತ್ತಾ? ನಾವ್ ಎಷ್ಟು ಪ್ರಯತ್ನ ಪಟ್ಟರು ನಿನ್ ನೆನಪೇ ಮಾಡ್ಕೋತಿರ್ಲಿಲ್ಲ. ನಮ್ಮ ಉಸಿರೇ ನಿಂತೋಗಿತ್ತು ಗೊಬ್ಬೆ. ಐ'ಮ್ ಸಾರಿ ಮಮ್ಮಿ, ಐ'ಮ್ ರಿಯಲಿ ವೆರಿ ಸಾರಿ. ನನ್ ರಿಯಾಲಿಟಿನಲ್ಲಿ ಬದುಕ್ತಿದ್ನೋ ಅಥವಾ ನನ್ ಭ್ರಮೆಯಲ್ಲಿ ಬದುಕ್ತಿದ್ನೋ ನನಗೊಂದು ಅರ್ಥ ಆಗ್ತಿರ್ಲಿಲ್ಲ. ಆದ್ರೆ ನನ್ಗಿವಾಗ ಎಲ್ಲ ಅರ್ಥ ಆಗಿದೆ ಮಮ್ಮಿ. ನನ್ ಮಮ್ಮಿ ಯಾರು ಅಂತ ನನ್ಗೆ ನೆನಪಾದ್ರು, ನನ್ ಪಪ್ಪ ಯಾರು ಅಂತ ನನ್ಗೆ ನೆನಪಾದ್ರು. ರಿಯಲಿ ವೆರಿ ಸಾರಿ, ನನಗೋಸ್ಕರ ನೀವು ಎಷ್ಟು ಕಷ್ಟಪಟ್ಟಿದ್ದೀರ, ಆದ್ರೆ ನಾನು ನಿಮ್ಮ ಮೇಲೆ ತುಂಬಾ ರೇಗಾಡ್ಬಿಟ್ಟೆ ಪಪ್ಪ. ಐ'ಮ್ ರಿಯಲಿ ವೆರಿ ಸಾರಿ. ಅಜ್ಜಿ ತಾತ
ಶ್ರಾವ್ಯ. ಯಾರನ್ನ ಯಾರನ್ನ ನೀನ್ ಬೈತಿರೋದು? ನನ್ನ ಫ್ಯಾಮಿಲಿಗ? ನನ್ನ ಫ್ಯಾಮಿಲಿಗೆ ಏನಾದ್ರೂ ಬೈದ್ರೆ ನಾಲ್ಗೆ ಕಿತ್ತಾಕ್ಬಿಡ್ತೀನಿ. ಛೇ, ಮನುಷ್ಯನ ನೀನು? ಯಾರು ಅನ್ಕೊಂಡಿದ್ಯಾ ನನ್ನನ್ನ? ಶ್ರಾವ್ಯ ಅನ್ಕೊಂಡಿದ್ಯಾ? ಶ್ರುತಿ, ಶ್ರುತಿ ನಾನು. ಶ್ರುತಿ ಬಗ್ಗೆ ನಿನಗಿನ್ನು ಗೊತ್ತಿಲ್ಲ. ಲೇ ಮಗನೇ, ಹಾಫ್ ಮಿನಿಟ್ಲು ಶುರುವಾಯ್ತು ಕಣೋ. ಇನ್ನು ನಿನಗೆ ಮಾರಿ ಹಬ್ಬ, ಈಗ ಮಾತಾಡೋ. ಏನೋ, ನೀನ್ ಹೆದರ್ಸ್ಬಿಟ್ಟು ಕಣ್ ಬಿಟ್ಬಿಟ್ರೆ ಹೆದರ್ಕೊಳ್ಳೋದಕ್ಕೆ ನನ್ನ ಗುಬ್ಬಿನ ಅಥವಾ ನೀನ್ ಗಿಡ್ಗನ? ಗೂಬೆ ನೀನು, ಗೂಬೆ. ಸುಮ್ನೆ ನಿಂತ್ಕೋ. ಅದಕ್ಕೆ ಗೊಂಬೆ ಗೂಬೆ ಅಂತ ಬೈತಾ ಇದ್ದಾಳೆ. ಅದು ನಿಜವಾದ ಗೊಂಬೆ ಅಂದ್ರೆ ಅನ್ಯಾಯ. ಈ ಪಾಪಿಗಳು ನನ್ನ ಮಗಳ ಮನಸ್ಸನ್ನ ಹಾಳು ಮಾಡ್ತಿದ್ದಾರೆ, ನನ್ನ ಮಗಳನ್ನ ನನ್ನಿಂದ ದೂರ ಮಾಡ್ತಿದ್ದಾರೆ. ಶ್ರಾವ್ಯ ಪುಟ್ಟ, ನಾನು ನಿನ್ನ ನಾಯಿ, ನಾನು ನಿನಗೆ ಮೋಸ ಮಾಡ್ತೀನ. ಇವರೆಲ್ಲ ಮೋಸಗಾರರು, ಇವರೆಲ್ಲ ಸುಳ್ಳು ಹೇಳಿ ನಿನ್ನ ಮನಸ್ಸನ್ನ ಹಾಳು ಮಾಡ್ತಿದ್ದಾರೆ. ಶ್ರಾವ್ಯ ಆಯಿ, ಶ್ರಾವ್ಯ ಆಯಿ ಅನ್ನೋ ಪದಕ್ಕೆ ಅರ್ಥ ಗೊತ್ತಾ ನಿಮಗೆ? ನೀನು ಇದ್ಯಾ ಅಕ್ಕ? ಒತ್ತಡ ಮಾಡ್ಕೋಬೇಡ್ವೆ, ಅವ್ರು ಮಾಡಿರೋ ಕರ್ಮಕ್ಕೆ ಅವರೇ ಅನುಭವಿಸ್ತಾರೆ. ನೀನ್ ಇದನ್ನ ಬಿಟ್ಟಾಕು. ಇಲ್ಲ ಚಿನ್ನು, ಇವ್ರಿಗೆ ಶಿಕ್ಷೆ ಆಗ್ಲೇಬೇಕು, ಶಿಕ್ಷೆ ಆಗ್ಲೇಬೇಕು. ಶ್ರಾವ್ಯ ನನ್ ಮಾತು ಕೇಳು, ನಿನಗೂ ಇವ್ರಿಗೂ ಸಂಬಂಧನೇ ಇಲ್ಲ, ನೀನು ನನ್ನ ಮಗಳು. ಮುಚ್ಚೆ ಬಾಯಿ.
ತಪ್ಪು ತಿಳ್ಕೊಳ ಹಾಕ್ಬಾರ್ದೆ ನೀನು ರಾಕ್ಷಸಿ. ನಮ್ಮಪ್ಪ, ನಮ್ಮಮ್ಮ, ನಮ್ಮಜ್ಜಿ, ನಮ್ಮ ತಾತ, ಚಿಕ್ಕಪ್ಪ, ಚಿಕ್ಕಮ್ಮ, ನನ್ನ ಗಂಡ, ನನ್ನ ತಂಗಿ, ಎಲ್ಲರೂ ನನಗೋಸ್ಕರ ಅವ್ರ ಪರ್ಸ್ನಲ್ ಲೈಫ್ನ ಪಕ್ಕಕ್ಕಿಟ್ಟು ಒಂದು ವರ್ಷ ನನಗೋಸ್ಕರ ಕಷ್ಟಪಟ್ಟಿದ್ದಾರೆ. ನನ್ನ ನೆನಪನ್ನ ವಾಪಸ್ ತರೋದಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ. ಮಾನಸಿಕವಾಗಿ ತುಂಬ ನೊಂದಿದ್ದಾರೆ. ಇವರೆಲ್ಲ ನನಗೇನೋ ಹೇಳೋದಕ್ಕೆ ಹೊರಟಿದ್ದಾರೆ ಅಂತ ನನಗೆ ಯಾವಾಗ್ಲೂ ಡೌಟ್ ಆಗ್ತಿತ್ತು. ನನ್ನ ಬಗ್ಗೆ ನಿನಗೆಲ್ಲ ಗೊತ್ತು ಅಂತ ನಿನ್ನ ಹತ್ರ ಬಂದು ನನ್ನ ಪ್ರಶ್ನೆ ಮಾಡಿದಾಗ ಇದೆಲ್ಲ ನಿನ್ನ ಭ್ರಮೆ, ಇದೆಲ್ಲ ನಿನ್ನ ಕಲ್ಪನೆ ಅಂತ ಕತೆ ಕಟ್ಟಿದ್ದಲ್ಲ, ಕತೆ ಕಟ್ಟಿ ನನ್ನ ದಾರಿ ತಪ್ಪಿಸ್ತಿದ್ದಲ್ಲ. ನಿಂದು ಒಂದು ಜನ್ಮನ ಗಂಡನ ಎದುರಿಗೆ ತನ್ನ ಹೆಂಡತಿ ಇಂಥ ಈಡಿಯಟ್ನ ಮದ್ವೆ ಆಗೋದಕ್ಕೆ ಹೊರಟಿದ್ಲಲ್ಲ, ಇದನ್ನೆಲ್ಲ ನೋಡಿಕೊಂಡು ನನ್ನ ಗಂಡಂಗೆ ಎಷ್ಟು ನೋವಾಗಿರ್ಬೇಡ. ಶ್ರುತಿ, ಇಟ್ಸ್ ಓಕೆ, ಬಿಟ್ಟಾಕು ನೋಡು, ಸ್ಟೇ ಕಾಮ್. ಏಯ್, ನನ್ನ ಮಗಳಿಗೆಲ್ಲ ನೆನಪು ಬಂದಿದೆ. ಅವಳು ತಂಟೆಗೆ ಬರೋದಿರಲಿ, ಅವಳನ್ನೇನಾದರೂ ಶ್ರಾವ್ಯ ಅಂತ ಕರೆದ್ರೆ ನಾವೇನು ಮಾಡ್ತೀವೋ ನಮಗೆ ಗೊತ್ತಿಲ್ಲ. ಏಯ್, ನಿಜ ಹೇಳಿದ್ರೆ ನನ್ನ ಮಗಳ ಜೀವಕ್ಕೆ ಅಪಾಯ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಷ್ಟು ದಿವಸ ನಾವು ನಿಜ ಹೇಳಲಿಲ್ಲ. ಇನ್ನು ನಿನ್ನ ಎಲ್ಲ ತಪ್ಪುಗಳು ಗೊತ್ತಾಗಿದೆ, ಎಲ್ಲ ತಪ್ಪಿಗೂ ನೀನು ಶಿಕ್ಷೆ ಅನುಭವಿಸ್ತೀಯ. ಅಣ್ಣ, ಇವಳು ಒಬ್ಳಿಗೆ ಶಿಕ್ಷೆ ಆದರೆ ಸಾಲದು. ಇಲ್ಲಿದ್ದಾನಲ್ಲ ಈ ಕಾಡು ಮೃಗ, ಈ ಕಚಡ ನನ್ನ ಮಗನ ಮೊದಲು ಜೈಲ್ ಕಂಬಿಯಿಂದ ಕಳಿಸ್ಬೇಕು. ಹೌದು, ಅವನೆಲ್ಲಿ ವೀಲ್ ಚೇರ್ ಮೇಲೆ ಕೂತ್ಕೊಂಡಿರೋ ವೀರ ಅಲ್ಲಲ್ಲ, ಝೀರೋ. ಸಾಯೋ ಸ್ಥಿತಿಗೆ ಬಂದಿದ್ರು, ಬುದ್ಧಿ ಬರಲಿಲ್ಲ ಅವನ ಜನ್ಮಕ್ಕೆ. ಈಗ ಒಂದು ಅರ್ಧ ಗಂಟೆಗೆ ಮುಂಚೆ ಏನೋ ಹೇಳ್ಬಿಟ್ಟೋದ, ಶ್ರುತಿ ನಿಮ್ಮವಳು ಆಗಲ್ಲ, ಹೋಗ್ತಾ ಇರಿ ಮನೆಗೆ ಅಂತ ಕರೀರಿ. ಪಾಪ, ಏನು ಹೇಳ್ತಾನೋ ಕೇಳೋಣ. ಅವನೇನು ಮಾತಾಡ್ತಾನೆ ರಾಮು, ಮಾತಾಡೋದಕ್ಕೆ ಬಾಯಿದ್ರೆ ತಾನೆ. ಇವ್ರು ಮಾಡಿರೋ ಅನ್ಯಾಯಕ್ಕೆ ಆ ಜೈಲ್ ಶಿಕ್ಷೆನೂ ಕಮ್ಮಿನೇ. ನಾನೇ ಮೇಲು ಅಂತ ಮೆರೆದವರೆಲ್ಲ ಮಣ್ಣಾಕ್ ಹೋಗಿದ್ದಾರೆ ಭಾರತದಲ್ಲಿ. ನ್ಯಾಯ, ನೀತಿ, ಧರ್ಮ ಅಂತ ಅಂದ್ಕೊಂಡವರು ಬದುಕ್ತಾರೆ, ಅಷ್ಟೇ ಅಲ್ಲ ಅವರಿಗೆ ದೇವರ ರಕ್ಷಣೆನೂ ಇರುತ್ತೆ. ನನ್ನ ಸೊಸೆ ನಮ್ಮನೆ ಮಗುಗೆ ಎಷ್ಟು ಹಿಂಸೆ ಕೊಟ್ಟೆ ನೀನು. ಆ ಮಾತ್ರೆಗಳು, ಆ ಹಿಂಸೆ, ಅವೆಲ್ಲ ನನ್ನ ಮಗು ಬಾಳೆ ಕಿತ್ಕೊಂಡ್ಬಿಡ್ತಾ ಇದ್ವು. ನನ್ನ ಗೊಂಬೆಗೆ ನೆನಪು ಬಂದ್ಮೇಲೆ ನಿನ್ನ ಸ್ಥಾನ ಏನು ಅಂತ ತೋರಿಸ್ತೇನೆ ಅಂತ ಹೇಳಿದ್ದೆ, ನೆನಪಿದೆಯಾ? ನನ್ನ ಗೊಂಬೆ ಕೊಟ್ಟ ನೋವಿಗೆ ನಿನಗೆ ಸರಿಯಾಗಿ ಪಾಠ ಕಲಿಸ್ತೇನೆ ಅಂತ ಹೇಳಿದೆ, ನೆನಪಿದೆಯೇನೆ? ನೆನಪಿದೆಯೇನೆ ನಿನಗೆ? ನೆನಪಿದೆಯಾ? ನಾವು ಕೊಡೋ ಶಿಕ್ಷೆ ನಿನಗೆ ಕ್ಷಣಿಕ ಕಡೆ, ಎರಡು ದಿನದಲ್ಲೇ ಅದನ್ನು ಮರ್ತೋಗ್ತೀಯಾ. ನಾವು ನಿನಗೆ ಶಿಕ್ಷೆ ಕೊಡಬಾರ್ದು, ಆ ದೇವರು ನಮ್ಮ ಪಾಲ್ಗಿದ್ದಾನೆ, ಅದಕ್ಕೆ ಕಡೆ ನಮ್ಮ ಗೊಂಬೆ ಇವತ್ತು ನಮಗೆ ಸಿಕ್ಕಿದ್ದು. ಆ ದೇವರೇ ನಿನಗೆ ಶಿಕ್ಷೆ ಕೊಡಬೇಕು. ಹೋಗು, ನಿನಗೆ ಜೀವ ಭಿಕ್ಷೆ ಕೊಟ್ಟಿದ್ದೀನಿ. ನೀನು ಬದುಕಿರೋವರೆಗೂ ನಾನು ಕೊಟ್ಟು ಭಿಕ್ಷೆನ ನೆನಪು ಮಾಡಿಕೊಂಡು ಇಂಚಿಂಚು ಅವಮಾನದಿಂದ ಸಾಯ್ಬೇಕು ಕಡೆ. ಸುಮ್ಮನೆ ಇದ್ರೆ ಬಾಯಿ ಬಂದಾಗ ಮಾತಾಡ್ತೀರ ನಿಮ್ಮನ್ನ ಗುರು? ಇವತ್ತೇ ಕೊನೆ, ಇನ್ ಯಾವತ್ತು ನಿಮ್ ದರಿದ್ರ ಮುಖನ ತೋರಿಸ್ಬೇಡಿ, ಹೊರಡಿ ಇಲ್ಲಿಂದ. ಏ ಭಾರ್ಗವಿ ದೇವಿ, ಮುತ್ತಿನಂತ ಮಗಳಿದ ನಿನಗೆ, ಆ ಮಗಳು ತಬ್ಳಿ ಆಗ್ಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿಮ್ಮನ್ನೆಲ್ಲ ಕ್ಷಮಿಸ್ತಾ ಇದ್ದೀನಿ. ಭಾರ್ಗವಿ ಅಮ್ಮ, ಹಿಂದೆ ನಾನು ನಿಮ್ಗೊಂದು ಮಾತು ಹೇಳಿದ್ದೆ ನೆನಪಿದೆಯಾ? ನಿಮ್ಮಂತ ಹತ್ತು ಜನ ಭಾರ್ಗವಿ ಅವ್ರು ಬಂದ್ರು ನಮ್ ಕುಟುಂಬನ ಒಡೆಯೋದಕ್ಕಾಗಲ್ಲ, ನಮ್ ಕುಟುಂಬನ ದೂರ ಮಾಡೋದಕ್ಕಾಗಲ್ಲ ಅಂತ. ಇದು ಇದು ನನ್ನ ಕುಟುಂಬ, ಕೊನೆಗೂ ಗೆದ್ದಿದ್ ನಾವೇ, ಕೊನೆಗೂ ಗೆದ್ದಿದ್ದು ಅಕ್ಕ ಮತ್ತವಳು ರಾಜ್ಕುಮಾರನ್ ಪ್ರೀತಿನೇ, ನಮ್ಮೊಗ್ಗಟ್ಟೆ ಗೆದ್ದಿದ್ದು